ಇಷ್ಟೊಂದು ಸುಂದರವಾಗಿದೆ ಈ ಸುಂದರವನ, ಹಸಿರು ತುಂಬಿದ ಬಣದಲ್ಲಿ ಸೂಚಂದು ಹಾಡುತ್ತುವ ಈಗ ಸುಗಂಧ ಯೋಗಿ ಹಾಡು ಒಂದು ಹೋಗಿ. ಆಯ್ತು ರಾಜ, ನಿಮ್ ಇಷ್ಟ. ಬದುಕು ಭಾವಂಗದಲ್ಲಿ ಚಂದ್ರನ ಹಿಂದೆ ತಾರಿಗಳು ಹಿಂಬಾಲಿಸದಂತೆ ನಿನ್ನ ಸಿರಿಕಂಡು ನನ್ನ ಮನಸ್ಸು ಹಗಲು ಕಾಣಬಯಸುತ್ತದೆ. ನಿಜ ರಾಜ, ಆದ್ರೀಗ ನಮ್ಮಿಬ್ಬರೀ ಬದುಕು ಬಾಳು ನೀರಿನ ಜೊತೆ ತೊಡಕಾಗಿ ನೀರಾಗಬಾರದು ಅಷ್ಟೇ. ಇಲ್ಲ ಭಾಗ್ಯ, ಹಾಗಾಗಲಾರೇನು? ಈಗಾಗಲೇ ಮಾವನ ಅಧ್ಯಯನ ಆಗಿದೆ. ಇನ್ನು ಮೇಲೆ ನಾನೇ ರಾಜ, ನೀನೇ ರಾಣಿ. ಹಾಗಾದ್ರೆ ನಮ್ಮಿಬ್ಬರಲ್ಲಿ ಮುಚ್ಚುಮರೆ ಏನು ಬೇಡ. ಅವಸರವೇ ಅಪಘಾತಕ್ಕೆ ಕಾರಣ ರಾಜ. ಏನಿಲ್ಲ ಭಾಗ್ಯ, ಅದು ಅದು ಯಾಕೆ ನನ್ನ ಮುಂದೆ ಹೇಳಲು ಸಂಕೋಚವೇ? ನೋಡಿ, ನಮ್ಮಿಬ್ಬರ ಮಧ್ಯ ಯಾವುದು ಮುಚ್ಚುಮರೆ ಬೇಡ. ಅದೇನಂತ ಬೇಗ ಹೇಳಿ. ಭಾಗ್ಯ, ನೀನು ಒಪ್ಪಿದರೆ ನೋಡಿ, ನಾಳೆ ನಾನು ಕೂಡ ಈ ಮಾತನಾಡ್ತೇನೆ. ಆದ್ರೆ ನಾನೀಗ ವ್ರತ ಹಿಡಿದಿದ್ದೇನೆ, ಆದ್ರೆ ಅಲ್ಲಿ ತನವರೆಗೂ ಈ ದೇಶ ವಿಷಯ ಎಲ್ಲ ಬೇಡ. ನಾಳೆ ನಿಮ್ಗೋಸ್ಕರ ನಮ್ಮ ಮನೆಯಲ್ಲಿ ಪಾರ್ಟಿ ಅರೇಂಜ್ ಮಾಡಿದ್ದೇನೆ. ಭಾಗ್ಯ, 18ರ ಹರದ ಈ ತೋಟದಲ್ಲಿ ಸ್ವಚ್ಛಂದಗಳಾಗಿ ಹೋಗದಂತ ಹೇಳಿ ಬಾಬಿನ ಮಕ್ಕಳೊಂದು ಹೇರಲು ತುಂಬಿಯಾಗಿ ಬಂದಿರುವೆ.
ಓ ಈಗ ಅದು ಇಷ್ಟು ಬೇಗ ಬೇಡ, ಯಾಕೆಂದ್ರೆ ನಾನೀಗ ವ್ರತ ಹಿಡಿದಿದ್ದೇನೆ. ನಾಳೆ ನಿಮ್ಮ ಸಂತೋಷಕ್ಕೋಸ್ಕರ ಪಾರ್ಟಿನ ಅರೇಂಜ್ ಮಾಡುತ್ತೇನೆ. ಆಯ್ತು ರಾಣಿ, ನೀನೇನು ಅನ್ನೋದಾದ್ಮೇಲೆ ಸ್ವಲ್ಪ ಜನಕ್ಕೆ ವರ್ಷ ಪೂರ್ತಿ ಕಾಯುವೆ ನಿನ್ನಗೋಸ್ಕರ, ಅಷ್ಟೇ ನನ್ನ ಜೀವನವರೆಗೆ ಕಾಯುವೆ. ಆಯ್ತು ನಡೆಯಿರಿ, ಈಗ ಹೋಗೋಣ. ಈ ಮುಸಂಜೆ ಮಬ್ಬಿನಲ್ಲಿ ಒಂದು ರಕ್ತೇನ ಹಾಡಿ ನನ್ನ ಮನತನಿಸು ಬಾರೆ ನನ್ನ ಮಗನಾರೆ. ಆಯ್ತು ಹಾದಿಯನ್ನು ಕಾಯ್ತಿದ್ದಾರೆ, ನಾವು ಹೋಗುನು ಬನ್ನಿ. ಹಾ ನಡೆಯಿರಿ.